ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ नगर सरकारी बालकर कॉलेज कटद आवरण मंड्य विधान परिषत् चुनाव के लिए जयगढ़ कांग्रेस अभ्यर्थी दिनेश गुड़ीगौड़वर नूर अरवु मतग अंतर जयगढ़ कांग्रेस नायक एंचलूराय स्वामी अध्यक्षत यशस्वी जयगढ़ कांग्रेस मुखंडर गणिगा रविकुमार एन नरेंद्र स्वामी चंद्रशेखर रमेश बाबू पंडित सिद्धेगौड़ कांग्रेस ग्राम पंचायती सदस्य तालूक पंचायती सदस्य नगरसभा सदस्य कृतज्ञते इनु जेडीएस भद्रकोटिया मंड्य जिले इंदु बदलावणे बयसिदे स्वाभिमानी श्रीमती सुमलता अंबरीश सह नम्मन्न बेंबलिसिद्दारे योग्य अभ्यर्थी गेलुवु साधिसिद्दारे अंत तिळिसिदरु यूथ कांग्रेस जिलाध्यक्ष विजय कुमार नगरसभा सदस्यरन्न सेरिदंते इन्नितररु भागवहिसिदरु मंड्य नगरद सरकारी कॉलेजु कट्टडद आवरणदल्लि ब्लॉक कांग्रेस अध्यक्ष अप्पाजिगौड़ावरु मातनाडि जेडीएस भद्रकोटियन्न छिद्र माडिद गुळीगौड नम्म अभ्यर्थी गेलुविगे कारणरद एल्ल मतदाररर ऋण तीरिसिदरु मुंबरुव विधानसभा चुनावणेयल्लि कांग्रेस पक्षद अभ्यर्थी एळक्के खचित अंत नगरसभा सदस्य केटी रामलिंगय्य नम अभ्यर्थी गेलुविगे श्रमिसिद एल्लरिगू कृतज्ञते अर्पिसिदरु मंड्य जिले स्वाभिमान के सीमित जेडीएस अभ्यर्थी अप्पाजी गौड़ चुनाव में सोलन ओपिकोंडु कांग्रेस अभ्यर्थी गोळीगौड़वरिगे बिट्कोट्टिद्दारे अंत इन्नु इदे संदर्भदल्लि ब्लॉक कांग्रेस अध्यक्ष अप्पाजी गौड़ कांग्रेस सदस्य केटी रामलिंगय्य नहीम विजय कुमार सेरिदंते इन्नितररु भागवहिसिदरु मंड्य जिलेद्यंत ग्राम पंचायत नगरसभा पुरसभा सदस्य जिला कांग्रेस पूर्वा राज्य कांग्रेस पूर्वा कृतज्ञता ल राज्य कांग्रेस जिला कांग्रेस जनते जन सोत सुण कल तम कई हिड़ा यारो नम जिले नम कंट्रोल नम कंट्रोल नावे स्वेच्छे तक इवत नम का पक्ष उड़ी महाजनते नम राज्य नायक सिद्धरामय्य डी के शिवकुमार जिला हैंड्रिक रेप स्टार अंबरी आसर मन चलवा स्वामी उल्सारू कूड़ा नम ू तालूकन मजी शासक रमेश पंडित सिद्धेगौड़ नरेंद्र स्वामी चंद्रशेखर गणिग रविकुमार एलू कृतज्ञ मंड्य जयंती पर्व मुद्दा दिन पदवीधर क्षेत्र है तालूक पंचायत है जिला पंचायत है एला गेलती विश्वास ना व्यक्तपड़ता गेलो मंड्य जिले जनते सर जे डी एस नडक रीत जन बदलाव उत्तर मतदान मुखातर को संसद यारो वे अभ्यर्थी आगे और बेबल को चुनाव मोदले यह मंड्य जिले मोदी चलवराय एरने गूलिया बंद गूलीगौड़ मंड्य दिग्गजन असमधान पत्रिक का कड़ू असमधान क्षेत्रदू हेतर मंड्य जिले एलू उगटे चुनाव जय विधानसभा विधानसभा चुनाव के इे मोदन यग्गुर्त मंड्यू कांग्रेस जयबेरी उड़ी के सूसूचि सर नेक्स्ट पदवीधर क्षेत्र बरता है मतदान जिला पंचायत तालूक पंचायत मतदार बदलाव चिंतम पक्ष यहा पक्ष कांग्रेस पक्ष नम श्रीमान डी के शिवकुमार नेतृत्व में नम विरोध पक्ष नायक सिद्धरामय्य नेतृत्व में नम इू मंड्य जिले नम चलराय स्वामी नेतृत्व में कांग्रेस ऐलते कर्नाटक राज्य में कांग्रेस अधिकार बरते मुंबर मतदार चुनाव मतदार एलू बुद्धिवंत यार कू मत हाँ प्रज्ञावंत प्रज्ञावंतर यहा उत्तम क्यांडेटू केस कल्तर यार आशाभवन तवेलू बुद्धिवंतर मतलब
ಚಲವಣ್ಣವರ ನಾಯಕತ್ವಕ್ಕೆ ಅರ್ಪಿಸ್ತೀವಿ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಯ ಮತದಾರ ಬಂಧುಗಳಿಗೆ ಈ ಒಂದು ಗೆಲುವನ್ನು ಅರ್ಪಿಸ್ತೀನಿ. ಜೆ ಡಿ ಎಸ್ ಭದ್ರಕೂಟೆ ಒಂದ್ಲಿ ಆಸ್ತ ಅನ್ನೋದನ್ನು ಅದು ಅವ್ರ ಫ್ಯಾಮಿಲಿಗೆ ಮಾತ್ರ ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೀವಿ. ಕಳೆದ ಬಾರಿ ಅವ್ರು 4-5 ಕ್ಷೇತ್ರ ಎಲ್ಲಿ ಗೆದ್ದಿದ್ರು ಅವೆಲ್ಲ ಕ್ಷೇತ್ರಗಳನ್ನು ಅವ್ರು ಸೋತಿದ್ದಾರೆ. ಇದಕ್ಕೆ ಜೆ ಡಿ ಎಸ್ನ ತಿರಸ್ಕಾರವನ್ನು ಜನ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಗೆಲುವು ಸಾಕ್ಷಿಯಾಗಿದೆ. ಖಂಡಿತವಾಗ್ಲೂ ತುಂಬಾನೇ ಖುಷಿಯಾಗುತ್ತೆ. ಅದರಲ್ಲೂ ಚಲವಣ್ಣವರ ನಾಯಕತ್ವಕ್ಕೆ ಒಂದು ಬಲ ಸಿಕ್ಕಂಗಾಯಿತು. ಅವರ ನಾಯಕತ್ವವನ್ನು ಇಡೀ ಜಿಲ್ಲೆಯ ಎಲ್ಲ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಮತದಾರರುಗಳು ಒಪ್ಪಿಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಜಿಲ್ಲಾ ಪಂಚಾಯತ್ ಆಗ್ಬೋದು ಮತ್ತೆ ಎಮ್ ಎಲ್ ಎ ಆಗ್ಬೋದು ಎಲ್ಲ ಚುನಾವಣೆಗಳನ್ನು ನಮ್ಮ ನಾಯಕರಾದಂಥ ಚಲವಣ್ಣವರ ನಾಯಕತ್ವದಲ್ಲಿ ಮುಂದುವರಿಸ್ತೀವಿ. ಮುಂದಿನ ದಿನಗಳಲ್ಲಿ ದಿನೇಶ್ ಗುಳಿಗೋಡ್ರು ನಮ್ಮೆಲ್ಲ ಸ್ಥಳೀಯ ಸಂಸ್ಥೆಯ ಮತದಾರರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಅವರ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡೇ ಮಾಡ್ತಾರೆ. ಖಂಡಿತವಾಗಲೂ ಪದವೀಧರ ಕ್ಷೇತ್ರದಲ್ಲೂ ನಾವು ಗೆಲ್ಲುವುದಕ್ಕೆ ಯಾವುದೇ ರೀತಿ ಅನುಮಾನವಿಲ್ಲ. ಯಾಕೆಂದರೆ ಮಾದೇಗೌಡರು ಕೊಟ್ಟಿರುವಂಥ ಕೊಡುಗೆ ಮತ್ತು ಅವರ ಮಗನ ಮೇಲಿರುವಂಥ ವಿಶ್ವಾಸ ಮತ್ತು ಚಲವಣ್ಣವರ ನಾಯಕತ್ವಕ್ಕೆ ಆ ಒಂದು ಗೆಲುವು ಸಹ ನಮ್ಮದೇ ಆಗುತ್ತೆ. ಈ ಗೆಲುವು ಚಲರಾಯಸ್ವಾಮಿ ಅವರ ನಾಯಕತ್ವದಲ್ಲಿ ನಾವು ಎಲ್ಲ ನಮ್ಮ ಕಾರ್ಯಕರ್ತರುಗಳು ಮುಖಂಡರುಗಳು ಎಲ್ಲರೂ ಕೂಡ ಚಲರಾಯಸ್ವಾಮಿ ಅವರ ನಾಯಕತ್ವದಲ್ಲಿ ಈ ಚುನಾವಣೆ ಫೇಸ್ ಮಾಡಿದ್ದೀವಿ. ಈ ಚುನಾವಣೆಯಲ್ಲಿ ಈ ಗೆಲುವು ನಮ್ಮ ನಾಯಕರಾದ ಚಲರಾಯಸ್ವಾಮಿ ಅವರ ಗೆಲುವು ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ನಮ್ಮ ನಾಯಕ ಚಲರಾಯಸ್ವಾಮಿ ಅವರ ಈ ಗೆಲುವಿಗೆ ತುಂಬ ನಮ್ಮ ಖುಷಿ ತಗೊಂಡ್ಬಂದು ಕೊಟ್ಟದೆ. ಈ ಗೆಲುವು ನಮ್ಮ ಚಲರಾಯಸ್ವಾಮಿ ಅವರ ನಾಯಕತ್ವದ ಗೆಲುವು, ಸಿದ್ದರಾಮಯ್ಯ ಸಾಹೇಬರ ಗೆಲುವು, ಡಿ ಕೆ ಶಿವಕುಮಾರ್ ಸಾಹೇಬರ ಗೆಲುವು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಎಲ್ಲ ಸಮಿತಿಯ ಗೆಲುವು ಇದು. ಖಂಡಿತ ಜನ ತೀರ್ಮಾನ ಕೊಟ್ಟಾರ ಸರ್. ಈಗ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸುಮಲತಾ ಅವ್ರ ಚುನಾವಣೆ ನಡೀತು, ಎಂ ಪಿ ಚುನಾವಣೆ ನಡೀತು, ಆವತ್ತು ಕೂಡ ಜನ ನೋಡ್ರಿ ಮಂಡ್ಯ ಜಿಲ್ಲೆ ಜನ ಸ್ವಾಭಿಮಾನಿ ಜನ ಯಾವತ್ತೂ ಜನಕ್ಕೆ ನಮ್ ಬಂದ್ರೆ ಪ್ರಾಣ ಕೊಡ್ತಾರೆ, ನಮ್ದೇನಾರ ದ್ರೋಹ ಮಾಡಿದ್ರೆ ಅದಕ್ಕೆ ಕೆಲವು ಇದೇ ಉತ್ತರ. ಯಾಕೆ ಅಂತ ಅಂದ್ರೆ ನೋಡಿ ಸರ್, ನಮ್ಮ ಜಿಲ್ಲೆಯಲ್ಲಿ 7 ಕ್ಷೇತ್ರದಲ್ಲಿ ಗೆದ್ದಿದ್ರು ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ಸ್ಗಳು. ಆದರೂ ಕೂಡ ನಮ್ಮ ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿ 1.5 ವರ್ಷ ಸರ್ಕಾರದಲ್ಲಿ ಕುಮಾರಸ್ವಾಮಿ ಸಾಹೇಬರು ಇದ್ರು. ಏನಾರ ಅವರು ಕೊಡುಗೆನ ಏನದೆ ನಮ್ಮ ಮಂಡ್ಯಕ್ಕೆ 7 ಕೊಡಿಸಿ ಅವ್ರು ಮಾಡಿ ವಿಧಾನಸೌಧಕ್ಕೆ 7 ಜಿಲ್ಲೆಯಿಂದ ಕಳಿಸಿದ್ರು, ಒಂದ್ ದಿವಸ ವಿಧಾನಸೌಧದಲ್ಲಿ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಆಗ್ಲಿ ಮಲ್ಮುಲ್ ಅಗಣಿಗೆ ಬಗ್ಗೆ ಆಗ್ಲಿ ಅಂತ ಅಗಣಗಳೇ ಮುಚ್ಚಾಕ್ಸ್ತಾರೆ, ಶುಗರ್ ಫ್ಯಾಕ್ಟ್ರಿ ಮುಚ್ಚಾಕ್ಸ್ತಾರೆ. ರೈತರು ತಾಳ್ಮೆ ತಗೊಂಡ್ರ ಸರ್, ಇದಕ್ಕಿನ್ನು ಹತ್ರನ 23ಕ್ಕೆ ಈ ಜನ ಬುದ್ಧಿವಂತರು ಜನ ಸ್ವಾಭಿಮಾನಿ ಜನಗಳು ನಾವು ಇದಕ್ಕೊಂದು ಉತ್ತರ ಕೊಡ್ತೀವಿ. ಕಾಂಗ್ರೆಸ್ ಅಭ್ಯರ್ಥಿ ದಿನೇಶ್ ಗುಡಿಗೌಡರವರಿಂದ ಜಯಶೀಲರಾದಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅಭಿಮಾನಿಗಳು ಗುಳಿಯನ್ನ ಪ್ರದರ್ಶಿಸುವುದರ ಮುಖಾಂತರ ವಿಜಯದ ಪತಾಕೆಯನ್ನ ವಿಜೃಂಭಣೆಯಿಂದ ಸಲ್ಲಿಸಿದ್ದಾರೆ. ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಮುಂಭಾಗ ಕಾಂಗ್ರೆಸ್ ನಾಯಕರಾದ ಎನ್ ಚಲುವರಾಯಸ್ವಾಮಿ ಅವರು, ನರೇಂದ್ರ ಸ್ವಾಮಿ ಅವರು, ಬೆಂಬಲಿಗರು ಸೇರಿದಂತೆ ಇನ್ನಿತರರು ಮೆರವಣಿಗೆ ಮಾಡುವ ಮುಖಾಂತರ ಅವರನ್ನ ಹೂವಿನ ಮಾಲೆ ಹಾಕುವುದರ ಮುಖಾಂತರ ಅಭಿನಂದಿಸಿದರು. ಗೆಲುವಿನ ವಿಜಯ ಪತಾಕೆಯನ್ನ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ದಿನೇಶ್ ಗುಳಿಗೌಡರನ್ನ ಅಭಿಮಾನಿಗಳು ಪ್ರದರ್ಶಿಸಿದರು. ಜೆಡಿಎಸ್ ಭದ್ರಕೋಟೆ ಛಿದ್ರ, ಕಾಂಗ್ರೆಸ್ ಲಗ್ಗೆ, ಮುಂಬರುವ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆಲುವು ಅಭೂತಪೂರ್ವವಾಗಿ ಬರಲಿದೆ ಅಂತ ತಿಳಿಸಿದರು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ವಿಜೇತರಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ದಿನೇಶ್ ಗುಳಿಗೌಡ ಅವರಿಗೆ ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಅಶ್ವತಿ ಅವರು ಪ್ರಮಾಣ ಪತ್ರವನ್ನು ವಿತರಿಸಿದರು.